ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜೇಶ್, PublicONE ಮೀಡಿಯಾ. ಇವತ್ತಿನ ವಿಶೇಷ ಕಾರ್ಯಕ್ರಮ ಜೇಮ್ಸ್ ಅಬ್ಬರ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡೋದಕ್ಕೆ ರಾಜ್ಕಮಲ್ ಥಿಯೇಟರ್ ಮಾಲೀಕರಾದಂತಹ ಜೀವನ್ ಸರ್ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್ ನಮಸ್ಕಾರ ಸರ್. ಸರ್ ಐ ಆಮ್ ಫೈನ್ ಸರ್. ಸರ್, ಮೊದಲನೇದಾಗಿ ನಿಮ್ಮ ಥಿಯೇಟರ್ನಲ್ಲಿ ಆಲ್ಮೋಸ್ಟು ಪರಭಾಷಾ ಸಿನಿಮಾಗಳೇ ಜಾಸ್ತಿ ನಡೆಯೋದು, ತಮಿಳು, ತೆಲುಗು, ಇಂಗ್ಲೀಷು. ಹೇಗೆ ನಿಮಗೆ ಜೇಮ್ಸ್ ಹಾಕೋಬೇಕು ಅಂತ ಒಂದು ಇದಾಯಿತು ನಿಮಗೆ? ಸರ್, ನಾನು ಮೊದಲು ಮೌರ್ಯನೂ ಹಾಕಿದೆ, ನಟ ಸಾರ್ವಭೌಮನೂ ಹಾಕಿದೆ ಸರ್. ಬಟ್ ಏನಂದರೆ ನಮಗೆ ಒಂದೊಂದು ವಾರ ಕೊಡ್ತಿರೋ ಐ ವಾಸ್ ವೆರಿ ಮಚ್ ಹ್ಯಾಪಿ. ಅಟ್ಲೀಸ್ಟ್ ಕನ್ನಡದ ಬಗ್ಗೆ ನಮಗೂ ಒಂದು ಜನ ಬರ್ತಾರಂತ ಖುಷಿ ಇತ್ತು. ಪರ್ಟಿಕ್ಯುಲರ್ಲಿ ಅಪ್ಪು ಅವರು ತೀರೋದ ಮೇಲಿಂದ ಅವರು ಮಾಡಿರೋ ದಾನ ಧರ್ಮ ಇವೆಲ್ಲ ಕೇಳಿದಾಗ ಭಾಳ ಆಸೆ ಆಯಿತು. ಇದು ಕೊನೆ ಪಿಕ್ಚರು, ಹೆಂಗಾರು ಪ್ರಯತ್ನ ಮಾಡಿ ಅಟ್ಲೀಸ್ಟ್ ಒಂದು ವಾರನಾರು ನಮ್ಮ ಥಿಯೇಟ್ರಲ್ಲಿ ಹಾಕಬೇಕು ಅನ್ನೋದು ಒಂಥರ ಹುಚ್ಚು ಬಂದು ಕೊನೆಗೆ ರಿಕ್ವೆಸ್ಟ್ ಮಾಡಿಸಿ ಕೊನೆಗೆ ಒಂದು ವಾರನಾರು ಕೊಡಿ ಅಂತ ರಿಕ್ವೆಸ್ಟ್ ಮಾಡಿ ಪ್ಲ್ಯಾನ್ ಮಾಡಿ ಪಿಕ್ಚರ್ನ ಸ್ಕ್ರೀನ್ ಮಾಡ್ತಾಯಿದ್ದೀನಿ ಸರ್. ಸರ್, ಈಗ ಜೇಮ್ಸ್ ಸಿನಿಮಾದು ಟಿಕೆಟ್ ಓಪನ್ ಆಗಿತ್ತು ತಕ್ಷಣ ಆನ್ಲೈನಲ್ಲಿ ಎಷ್ಟು ಬೇಗ ಫಿಲ್ ಆಯ್ತದ? ಸರ್, ಆ್ಯಕ್ಚುಲಿ ನನಗೆ ಎಲ್ಲ ಕನ್ನಡ ಥಿಯೇಟ್ರ್ಗಳಿರೋ ಮುಂದೆ ನಮ್ಮದು ಅದರ್ ಲ್ಯಾಂಗ್ವೇಜ್ ಹೆಂಗಾಗುತ್ತೋ ಅಂತ ಭಯನೂ ಇತ್ತು ನನಗೂ. ಸಂಡೇ ಏನು ಮಾಡಿದ್ವಿ, ಆನ್ಲೈನ್ ಯಾತಕ್ಕೆ ಓಪನ್ ಮಾಡಬಾರ್ದು ಅಂತ ಸಂಡೇ ಸುಮ್ಮನೆ ಜನರಲಾಗಿ ಎಲ್ಲರಿಗೂ ಸೋಮವಾರದ ಮೇಲೆ ಕೊಡ್ತೀವಿ ಅಂತ ಹೇಳಿದ್ವಿ. ಸಂಡೇ ಏನು ಮಾಡಿದ್ವಿ, ಅವರು ಬುಕ್ ಮೈ ಶೋನವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಇವತ್ತು ಓಪನ್ ಮಾಡಿ ನೋಡೋಣ ಅಂದ್ವಿ. ಆಯಿತು ಅಂತ ಅವ್ರ ಹತ್ರ ಮಾತಾಡಿದ ಮೇಲಿಂದ ಜಸ್ಟ್ ಅವ್ರಿಗೆ ಹೇಳ್ಬಿಟ್ಟು ಒಂದು ಟೀ ಕುಡಿದು ಇಡೋದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಶೋದು ಬುಕ್ ಫುಲ್ ಆಗೋಯ್ತು ಸರ್, ಅವರು ಕೊಟ್ಟಿರೋ ಕೆಪಾಸಿಟಿ. ದೇರ್ ಐ ವಾಸ್ ವೆರಿ ಮಚ್ ಶಾಕ್ಡ್. ಪರವಾಗಿಲ್ಲ, ನಮ್ಮ ಥಿಯೇಟ್ರ್ನಲ್ಲೂ ಜನ ನೋಡಲಿಕ್ಕೆ ಇಷ್ಟಪಟ್ಟಿದ್ದಾರೆ ಅಂದ್ಬಿಟ್ಟು ಐ ವಾಸ್ ವೆರಿ ಮಚ್ ಹ್ಯಾಪಿ ಸರ್. ಸೊ ನಾನು ಒಂದು ವಾರಕ್ಕೆ ಏನು ಆಸೆ ಪಟ್ಟಿದ್ದೆ ಅದು ಐ ಥಿಂಕ್ ಐ ಹ್ಯಾವ್ ಸಕ್ಸಿಡೆಡ್. ಅಪ್ಪು ಬಗ್ಗೆ ನನಗೆ ಭಾಳ ಗೌರವನೂ ಬೆಲೆನೂ ಇದೆ ಸರ್. ಯಾಕೆಂದರೆ ಯಾರಿಗೆ ದುಡ್ಡು ಕಾಸು ಇರ್ಬೋದು ಸರ್, ಒಂದು ದಾನ ಧರ್ಮ ಮಾಡೋಂಥ ಮನೋಭಾವ ಎಲ್ರಿಗೂ ಬರೋದಿಲ್ಲ. ಕೋಟ್ಯಾಂತರ ರೂಪಾಯಿ ಇದ್ರೂ ಪ್ರಯೋಜನ ಇಲ್ಲ. ಇವತ್ತು ನಾವೇ ದುಡ್ದಿದ್ದು ಒಂದು 3 ಕಾಸಿನಲ್ಲಿ ಒಬ್ರಿಗೆ ಕೊಡಬೇಕಾದ್ರೆ 100 ಸತಿ ಯೋಚನೆ ಮಾಡ್ತೀವಿ. ರಸ್ತೆಯಲ್ಲಿ ಬಿದ್ದಿರೋ ದುಡ್ಡು ಸಿಕ್ಕಿದ್ರೆ ಅದನ್ನು ಯಾರು ನೋಡಿದ್ರೆ ಅವ್ರಿಗೊಂದು ಪೈಸಾ ಕೊಡೋಕ್ಕೂ ಯೋಚನೆ ಮಾಡೋಂಥ ಕಾಲದಲ್ಲಿ ಆ ಯಪ್ಪ ತಾನು ದುಡ್ದಿರೋದನ್ನ ಪೂರಾನು ದಾನ ಧರ್ಮ ಮಾಡ್ಬೇಕಾದ್ರೆ ಈಸ್ ಎ ಗ್ರೇಟ್ ಪರ್ಸನ್ ಸರ್. ಅದಕ್ಕೆ ಭಗವಂತ ಈ ಯಪ್ಪ ಜಾಸ್ತಿ ದಿವಸ ಇಲ್ಲಿ ಇದ್ದರೆ ಪ್ರಯೋಜನ ಇಲ್ಲ, ನನ್ನೇ ಹೊರಟೋಗುತ್ತೇನೋ ಅಂದ್ಬಿಟ್ಟು ಮೇಲೆ ಕರ್ಕೊಂಡ್ಬಿಟ್ಟಿರೋದು ಅಂತ ನನ್ನ ಭಾವನೆ ಸರ್. ಇದು ಜೇಮ್ಸ್ ಅಬ್ಬರ ಸ್ಟಾರ್ಟ್ ಆಗಿದೆ, ಈಗ ಒಂದು ಜಾತ್ರೆನೇ ಸ್ಟಾರ್ಟ್ ಆಗಿದೆ. ನಾಳೆ ಎಲ್ಲ ಥಿಯೇಟರ್ಗಳಲ್ಲೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ರಾಜ್ಕಮಲ್ ಥಿಯೇಟ್ರಲ್ಲಿ ಯಾವ ಥರ ಜಾತ್ರೆ ಇರುತ್ತೆ ಇದು? ಸರ್, ಕೆಲವರು ಜನ ಬಾಯ್ಬಿಟ್ಟು ಕೇಳಿದ್ರು, ಅಣ್ಣ ನಿಮ್ಮ ಥಿಯೇಟ್ರ್ ಸೌಂಡಲ್ಲಿ ನಾವು ಆ ಪಿಕ್ಚರ್ ನೋಡೋಕ್ಕೆ ಭಾಳ ಇಷ್ಟಪಡ್ತೀವಿ ಅಂದರು. ಅದ್ರ ಬಗ್ಗೆ ನನಗೆ ಇನ್ನೂ ಹೆಮ್ಮೆ ಇದೆ ಸರ್. ಅಪ್ಪು ಪಿಕ್ಚರ್ನ ನನ್ನ ಥಿಯೇಟ್ರ್ನಲ್ಲಿ ಹಾಕಿ ಜನ ಎಂಜಾಯ್ ಮಾಡ್ತಾರಂದರೆ ಅದಕ್ಕಿಂತ ಬೇರೆ ಏನು ಬೇಕಿಲ್ಲ ಸರ್ ನನಗೆ. ಸೊ ನಾನೇನು ಕಷ್ಟಪಟ್ಟಿದ್ದೆ ಒಂದು ಅಚೀವ್ಮೆಂಟ್ ಇದ್ದಂಗೆ ಇದು ನನಗೆ. ಐ ಆಮ್ ವೆರಿ ಮಚ್ ಹ್ಯಾಪಿ ವಿತ್ ದಿಸ್ ಒನ್ ಸರ್. ರಾಜ್ಕಮಲ್ ಥಿಯೇಟ್ರಲ್ಲಿ ಜೇಮ್ಸ್ ಸಿನಿಮಾ ತೆರೆ ಕಾಣ್ತಾ ಇದೆ. ಫುಲ್ಲು ಒಂದು ಹಬ್ಬನೇ ಅಂತಲೇ ಹೇಳ್ಬೋದು. ಅಪ್ಪು ಸರ್ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ, ರಾಜ್ಕಮಲ್ ಥಿಯೇಟ್ರ್ ಕಡೆಯಿಂದ ಏನು ಸರ್ಪ್ರೈಸಸ್ ಇದೆ? ಸರ್, ನಾವು ಹೇಳೋದು ಜನ ಬಂದು ಸಂತೋಷಪಟ್ಟು ಪಿಕ್ಚರ್ನ ಎಂಜಾಯ್ ಮಾಡಿ ಅವ್ರ ಹೆಸರನ್ನು ಉಳಿಸ್ಕೊಂಡು ಹಿಂಗೇ ಮುಂದುವರ್ಕೊಂಡು ಹೋದರೆ ಭಾಳ ಒಳ್ಳೆಯದು. ಬಟ್ ಅವರ ಒಂದು ಏನು ಪ್ರೀತಿ ಭಾವನೆ ಅವ್ರ ಇವರು ಭಕ್ತರಲ್ಲಿ ಅವ್ರ ಅಭಿಮಾನಿಗಳಲ್ಲಿ ಏನಿರುತ್ತೆ ಅದನ್ನು ಮೇಂಟೈನ್ ಮಾಡಿದ್ರೆ ನಾವು ಅದರಲ್ಲಿ ನಾವು ಅಪ್ಪು ಅವ್ರನ್ನ ನಾವು ಕಾಣ್ಬೋದು ಅಂತ ನನ್ನ ಭಾವನೆ ಸರ್. ಯಾಕೆಂದರೆ ಈ ಅಭಿಮಾನಿಗಳೆಲ್ಲರನ್ನೂ ಅಪ್ಪು ಸರ್ ಉಳಿಸ್ಲಿಕ್ಕೆ ನಾಳೆ 1 ಲಕ್ಷ ಜನ ಎಲ್ಲ ಈ ನೇತ್ರದಾನದ ಪ್ರಮಾಣ ಮಾಡ್ತಾಯಿದ್ದಾರೆ ಅಂದಾಗ ಇದು ಏನು ಅಚೀವ್ಮೆಂಟ್ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ ಸರ್. ಯಾಕೆಂದರೆ ಎಲ್ಲರೂ ಪ್ರತಿಯೊಬ್ಬರು ಇದನ್ನು ನಾಳೆ ವಚನ ಮಾಡಿ ಅವ್ರ ನೇತ್ರದಾನ ಮಾಡ್ತೀವಿ ಅಂತ ಮಾಡಿದಾರಲ್ಲ ಸರ್. ಇದು ಅಪ್ಪು ಸರ್ ಅವರು ತೋರಿಸಿದ ಒಂದು ಹಾದಿನಲ್ಲಿ ಕನಿಷ್ಠ 1 ಲಕ್ಷ ಜನ ಅವರು ಮಾಡಿದ್ರೆ ಒಂದು 50-60 ಸಾವಿರ ಜನಕ್ಕಂತೂ ಗ್ಯಾರಂಟಿ ಮರುಜೀವ ಬಂದಂಗೆ ಅಂತ ನನ್ನ ಭಾವನೆ ಸರ್. ಸರ್, ಫೈನಲಿ ಈಗ ಕೊನೆಯದಾಗಿ ಅಪ್ಪು ಸರ್ ಫ್ಯಾನ್ಸ್ಗಳಿಗೆ ನಾಳೆ ಬರ್ತಾ ಇದ್ದಾರಲ್ಲ ಇಲ್ಲಿ, ಅಪ್ಪು ಸರ್ ಫ್ಯಾನ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ನಾವು ಹೇಳೋದು, ಇಷ್ಟು ದಿನ ಹೆಂಗೆ ಸಹಕಾರ ಕೊಟ್ಕೊಂಬಂದರೆ ಮುಂದಕ್ಕೂ ಅವ್ರ ಹೆಸರು ಉಳಿಸ್ಕೊಂಡು ಹಿಂಗೆ ಹೋದರೆ ಭಾಳ ಸಂತೋಷ ಅಂತ ನಾವು ಕೇಳ್ಕೊತೀವಿ ಸರ್. ಇದು ರಾಜ್ಕಮಲ್ ಥಿಯೇಟ್ರಿನ ಓನರ್ ಆದಂತಹ ಜೀವನ್ ಸರ್ ಹೇಳಿದ ಮಾತುಗಳಂತಲೇ ಹೇಳ್ಬೋದು. ಎಸ್, ಇನ್ನೇನೋ ಕಾರ್ಯಕ್ರಮ ಮುಗಿಸೋ ಸಮಯ ಆಯಿತು. ನಾಳೆ ಜೇಮ್ಸ್ ಹಬ್ಬದಲ್ಲಿ ನಾನು ನಿಮಗೆ ಸಿಗ್ತೀನಿ. ನಾನು ನಿಮ್ಮ ಮಂಜೇಶ್, PublicONE ಮೀಡಿಯಾ.